ಈ ಸ್ಥಳ ಬಂದ್ಬಿಟ್ಟು 173 ಎಕರೆ ಸರ್ಕಾರಿ ಗೋಮಾಳದ ಜಾಗ ಚಿಕ್ಕಬಳ್ಳಾಪುರದ ಹರಿಕೆರೆ ಗ್ರಾಮದ ಒಂದು 10 ಸರ್ವೆ ನಂಬರ್ 10 ಅಲ್ಲಿ ಬರ್ತಕ್ಕಂತ ಜಾಗ ಸರ್ವೆ ನಂಬರ್ 10 ಅಲ್ಲಿ ಬರ್ತಕ್ಕಂತ 173 ಎಕರೆ 173 ಎಕರೆ ಐ ರಿಪೀಟ್ 173 ಎಕರೆ ಸರ್ಕಾರಿ ಗೋಮಾಳದ ಜಾಗ ಇದರಲ್ಲಿ 1 ಎಕರೆಯನ್ನ 1 ಎಕರೆ ಜಾಗವನ್ನ ಇಲ್ಲಿ ಸರ್ಕಾರಿ ಸಾರ್ವಜನಿಕ ಸ್ಮಶಾನಕ್ಕೆ ಬಿಟ್ಟುಕೊಳ್ಳಲಾಗಿದೆ 2 ಎಕರೆಯನ್ನ ಇಲ್ಲಿನ ರೈತರು ಯಾರು ಪೊಸಿಷನ್ ನಲ್ಲಿದ್ದರು ತುಂಬಾ ವರ್ಷಗಳಿಂದ ಆ ರೈತರಿಗೆ ಬಿಟ್ಟುಕೊಳ್ಳಲಾಗಿದೆ ಇನ್ನು ಮಿಕ್ಕ 170 ಎಕರೆಗಳ ಸರ್ಕಾರಿ ಗೋಮಾಳ ಏನಿದೆ ಇದು ನಿಮಗೆ ಈಗ ಸುತ್ತಲೂ ಏನು ತೋರಿಸಿದ್ರು ನನ್ನ ಸ್ನೇಹಿತರು ಆ 170 ಎಕರೆ ಜಾಗ ಆ 170 ಎಕರೆ ಸರ್ಕಾರಿ ಗೋಮಾಳದ ಜಾಗದಲ್ಲಿ ಬರತಕ್ಕಂತ ಈ ಬೆಟ್ಟಕ್ಕೆ ಕ್ರೈಸ್ತ ಮಿಷನರಿಗಳು ಒಂದು ನಿಧಾನಕ್ಕೆ ಬೆಟ್ಟಕ್ಕೆ ಅತಿಕ್ರಮ ಪ್ರವೇಶ ಮಾಡಿ ಇವತ್ತು ಈ ಬೆಟ್ಟವನ್ನ ಸಂಪೂರ್ಣವಾಗಿ ತಮ್ಮ ಸುಪರ್ದಿಗೆ ತಗೊಂಡು ಈ ಬೆಟ್ಟಕ್ಕೆ ಒಂದು ಹೆಸರನ್ನ ಇಟ್ಟಿದ್ದಾರೆ ಅದರ ಹೆಸರು ಮಹಿಮಾ ಬೆಟ್ಟ ಅಂತ ಈ ಬೆಟ್ಟದ ಹೆಸರು ಮಹಿಮಾ ಬೆಟ್ಟ ಅಂತ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಇವತ್ತು ಏನು ಕಡೆಯ ಮೆಟ್ಟಿಲಿದೆ ನನ್ನ ಸ್ನೇಹಿತರು ತೋರಿಸ್ತಾ ಇದ್ದಾರೆ ನಿಮಗೆ ಕಡೆಯ ಮೆಟ್ಟಿಲಿಂದ ಅಲ್ಲಿಂದ ಹಿಡಿದು ಮುಂದೆ ಬರ್ತಾ ದಾರಿ ತೂಕು ಒಂದು ಶಿಲುಬೆಗಳ ಮಾರ್ಕನ ಹಾಕೊಂಡು ಶಿಲುಬೆಗಳನ್ನು ಹಾಕೊಂಡು ಈ ಏನು ಮೇಲೆ ಒಂದು ನಿಮಗೆ ದೊಡ್ಡ ಶಿಲುಬೆ ಇದೆ ಈ ಶಿಲುಬೆಯನ್ನ ಸುಮಾರು 5-6 ವರ್ಷಗಳ ಹಿಂದೆ ಅಂದ್ರೆ 2014 ರಲ್ಲಿ ಸ್ಥಾಪನೆ ಮಾಡ್ಕೊಂಡು ಪ್ರತಿ ತಿಂಗಳು ಯಾರ್ಯಾರು ಮತಾಂತರಗೊಳ್ತಾರೆ ಇವರ ಮುಖಾಂತರ ಆ ಮತಾಂತರಗೊಂಡ ಹಿಂದೂ ಕುಟುಂಬಗಳನ್ನೆಲ್ಲ ಇಲ್ಲಿಗೆ ಕರೆತಂದು ಅವರಿಗೆ ಏನೇನೋ ಗಿಫ್ಟ್ಗಳನ್ನು ಕೊಟ್ಟು ಅವರಿಗೆ ಇನ್ಯಾವುದೋ ಉಡುಗೊರೆಗಳನ್ನು ಕೊಟ್ಟು ಅವರನ್ನು ಸನ್ಮಾನಿಸಿ ಮತ್ತು ಅದೇ ಕುಟುಂಬಗಳ ಕಡೆಯಿಂದ ಒಂದು ಅವರ ಧರ್ಮಕ್ಕೆ ಸಂಬಂಧಪಟ್ಟಂತ ಯಾವ ಯಾವುದೋ ಒಂದು ನಾಟಕಗಳನ್ನು ಮಾಡೋದ್ರ ಮುಖಾಂತರ ಅವರನ್ನು ಒಟ್ಟಿಗೆ ಸೇರಿಸೋದ್ರ ಮುಖಾಂತರ ಇಲ್ಲಿ ಪ್ರತಿ ತಿಂಗಳೂ ಒಂದೊಂದು ಕಾರ್ಯಕ್ರಮ ನಡೆಸ್ತಾ ಬರ್ತಾ ಇರ್ತಾರೆ ಈ ಹರಿಕೆರೆ ಅನ್ನುವಂತ ಗ್ರಾಮಕ್ಕೆ ಸುಮಾರು ಒಂದು 5-6 ವರ್ಷಗಳ ಹಿಂದೆ ಒಂದು ಕ್ರೈಸ್ತ ಮಿಷನರಿ ಸಂಸ್ಥೆ ಬಂದು ಸೇರ್ಕೊಳ್ಳುತ್ತೆ ಸೇರ್ಕೊಂಡ ನಂತರ ನಿಧಾನಕ್ಕೆ ತಮ್ಮ ಮತಾಂತರದ ಕೆಲಸಗಳನ್ನು ಪ್ರಾರಂಭ ಮಾಡುತ್ತೆ ಮತ್ತು ಅದನ್ನು ಅದರಲ್ಲಿ ಸಕ್ರಿಯವಾಗಿ ಮಾಡಿ ಸಕ್ರಿಯವಾಗಿ ಅವರು ಮತಾಂತರದ ಕೆಲಸಗಳನ್ನು ಪೂರ್ಣಗೊಳಿಸಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ಈ ಗ್ರಾಮದಲ್ಲಿ ಅನೇಕ ಕ್ರೈಸ್ತ ಮನೆಗಳಿದ್ದಾವೆ ಕ್ರೈಸ್ತರಾಗಿ ಹಿಂದೂಗಳು ಕನ್ವರ್ಟ್ ಆಗಿ ಅವರು ಸಂಪೂರ್ಣ ಕ್ರೈಸ್ತರಾಗಿದ್ದಾರೆ ಅಂತ ಮನೆಗಳು ಅನೇಕ ಇದ್ದಾವೆ ಇನ್ನೂ ಮಾಡಲಿಕ್ಕೆ ಅನೇಕ ಷಡ್ಯಂತ್ರಗಳು ನಡೀತಾ ಇದ್ದಾವೆ ಈ ಬೆಟ್ಟದ ಬುಡದಲ್ಲಿ ಇರುವಂತಹ ಒಂದು ಆಂಜನೇಯನ ದೇವಸ್ಥಾನ ಇದೆ ಇಲ್ಲಿ ಈ ಆಂಜನೇಯನ ದೇವಸ್ಥಾನದಲ್ಲಿ ಇವತ್ತಿಗೂ ಇಲ್ಲಿನ ಸ್ಥಳೀಯರು ಅದನ್ನು ಕಾಪಾಡ್ಕೊಂಡು ಬಂದಿರೋದ್ರಿಂದ ಪ್ರತಿ ಹುಣ್ಣಿಮೆಗೆ ಅಲ್ಲಿ ಭಜನೆಗಳು ಮತ್ತು ಪೂಜೆ ಪುನಸ್ಕಾರಗಳು ನಡೀತಾ ಬಂದಿವೆ ಅದೊಂದು ಸಾಕ್ಷಿ ಇದೆ ಈ ಬೆಟ್ಟ ಒಂದು ಅತ್ಯಂತ ಇತಿಹಾಸವನ್ನು ಹೊಂದಿರತಕ್ಕಂತ ಬೆಟ್ಟ ಅನ್ನೋದಕ್ಕೆ ಸಾಕ್ಷಿ ಈ ಬೆಟ್ಟದಲ್ಲಿ ತಿಳಿದಂತವರು ಅಳಬರು ಇಲ್ಲಿ ದೇವಸ್ಥಾನಗಳಿದ್ದ ಬಗ್ಗೆ ಮಾಹಿತಿ ಕೊಡ್ತಾರೆ ಮತ್ತು ಇಲ್ಲಿ ಈ ಬೆಟ್ಟದ ಮೇಲೆ ಅನೇಕ ಜಾತ್ರಾ ಮಹೋತ್ಸವಗಳು ನಡೀತಿತ್ತು ದೀಪಾರಾಧನೆಗಳು ನಡೀತಿತ್ತು ಪ್ರತಿ ಹುಣ್ಣಿಮೆಗೆ ಮತ್ತು ತಿಂಗಳಿಗೊಮ್ಮೆ ಇಲ್ಲಿ ಜನ ಸೇರ್ತಿದ್ರು ಇಲ್ಲಿ ತಮ್ಮ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಎಲ್ಲ ಒಟ್ಟಿಗೆ ಊಟ ಮಾಡುವಂತಹ ಪದ್ಧತಿ ನಡ್ಕೊಂಡು ಬಂದಿತ್ತು ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾರೆ ಈ ಸರ್ಕಾರಿ ಭೂಮಿಯನ್ನ ಅಕ್ಷರಶಃ ಅತಿಕ್ರಮ ಮಾಡಿರ್ತಾರೆ ಇದನ್ನು ಅವರ ಸುಪರ್ದಿಗೆ ತಗೊಳ್ತಾರೆ ನಮ್ಮ ಉದ್ದೇಶ ಇಷ್ಟೇ ನಮ್ಮ ಸರ್ಕಾರಿ ಜಾಗ ಏನಿದೆ ಇದನ್ನು ಇವತ್ತು ಯಾರೋ ಅತಿಕ್ರಮ ಮಾಡಿದ್ರು ಅಂದರೆ ನಾಳೆ ಇನ್ನೂ ಇರುವಂತಹ ಮಿಕ್ಕ ಸರ್ಕಾರಿ ಜಾಗವನ್ನು ಅತಿಕ್ರಮ ಮಾಡಬಹುದು ಅನ್ನೋ ಕಾಳಜಿಯಿಂದ ನಾವು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ ನಮ್ಮ ಉದ್ದೇಶ ಇಷ್ಟೇ ಸರ್ಕಾರಿ ಜಾಗವನ್ನು ಯಾರು ಕಬಳಿಕೆ ಮಾಡಬಾರದು ಅಂತ ಬೆಟ್ಟಗುಡ್ಡಗಳು ಇವತ್ತು ಮನುಷ್ಯರು ಓಡಾಡುವ ಸ್ಥಳಗಳಾದ ಮೇಲೆ ಇದಕ್ಕೆ ಮನುಷ್ಯರು ಓಡಾಡದ ಶುರು ಆದ ನಂತರ ಬೆಟ್ಟದ ನಿಸರ್ಗ ಹಾಳಾಗುತ್ತೆ ಮತ್ತು ಇಲ್ಲಿನ ಪ್ರಕೃತಿಗೆ ಧಕ್ಕೆ ಆಗುತ್ತೆ ಅನ್ನುವಂಥದ್ದು ನಮ್ಮ ಕಾಳಜಿ ಅದಕ್ಕೋಸ್ಕರ ಈ ಸರ್ಕಾರಿ ಜಾಗವನ್ನು ದಯವಿಟ್ಟು ಹೇಗಾದರೂ ಮಾಡಿ ಯಾರಾದರೂ ಸಂಬಂಧಪಟ್ಟವರು ಉಳಿಸಲಿ ಅನ್ನೋ ಉದ್ದೇಶದಿಂದ ಈ ಮಾಹಿತಿಯನ್ನು ಎಲ್ಲರೊಂದಿಗೆ ಹಂಚಿಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿ ನಿಮಗೆ ನಾವು ತಲುಪಿಸ್ತಿದ್ದೀವಿ